हेलो डियर स्टूडेंट्स, वेलकम बैक टू फिजिक्स ऑनलाइन सेशन। सो इन लास्ट क्लास वी वर डिस्कसिंग अबाउट दैट कन्वर्शन ऑफ टेम्परेचर फ्रॉम दैट वन स्केल टू अदर स्केल। सो फ्रॉम दैट सेल्सियस टू फारेनहाइट फैन, फ्रॉम फारेनहाइट टू सेल्सियस, हाउ टू कन्वर्ट फ्रॉम द फॉर्मूला वी गॉट द थिंग। सो वॉट इज द जनरलाइज फॉर्मूला वी कैन से, सो इन केस ऑफ दैट कन्वर्शन फ्रॉम दैट सेल्सियस टू फारेनहाइट, सो सी बाई फाइव इज इक्वल टू एफ माइनस ऑफ 32 डिवाइड बाई 9 हियर। So this is the formula. So we got that equation here. So just I will recall that yesterday formula. So what's that generalized formula we can consider here? Upper fixed point minus of lower fixed point divide by that. So upper fixed point minus of lower fixed point, we can take it here. So look at here. So generally that upper fixed point in case of Celsius C I can take. Lower fixed point in case of Celsius is 0. Upper fixed point is 100, we can take it, and again lower fixed point is 0 here, so it is equal to, in case of that Fahrenheit scale, so temperature of the body is F Fahrenheit degree, so F minus of 32, so upper fixed point is 212 minus of lower fixed point is 32 here. So nanu idanna generalize aagi enanta baribodilli. So illi C andre temperature na Celsius nalli helthini, F andre temperature na Fahrenheit nalli helthini. So idanna nanu generalize aagi enanta baribodhi formula. So let me take that x here, x minus of lower fixed point, so divide by x means temperature in Celsius or temperature in case of Fahrenheit, we can take it here. X andre enanta tagobodu, temperature na Celsius nalli adru tagore athwa Fahrenheit nalli, general formula na discuss martidivi. So idu Celsius Celsius nalli kottaga idu Fahrenheit nalli kottaga, so general agi, so temperature na Celsius nalli adru tagobodu, Fahrenheit nalli adru tagobodu. So general agi enanta tagontini nanu, C mattu F badli eno ondu quantity x anta tagontini, x minus of LFP lower fixed point divide by upper fixed point minus of lower fixed point, so it gives constant, so it is applicable for all kind of scale. So idu enanta tagobeku, so idu ella scale ge applicable agutte, for all scale. So look at here. So we are discussing about that generalized formula here. So ಇಲ್ಲಿ x ಅನ್ನ ನಾನು ತಗೋಬಹುದು, ಸಪೋಸ್. ಸೊ ಇದೇ ಫಾರ್ಮುಲಾ ನೋಡಿ, x ಅಂದ್ರೆ ನಾನು ಸೆಲ್ಸಿಯಸ್ ನಲ್ಲಿ ತಗೊಂತೀನಿ. ಸೊ ಒಂದು ಆಬ್ಜೆಕ್ಟ್ ಇದೆ, ಈ ಆಬ್ಜೆಕ್ಟ್ ನ ಟೆಂಪರೇಚರ್ ಸೆಲ್ಸಿಯಸ್ ನಲ್ಲಿ ನಾನು ಸಿ ಅಂತ ತಗೊಂತೀನಿ. ಸೊ ಸಿ, ಸೊ ಸೆಲ್ಸಿಯಸ್ ನಲ್ಲಿ ಲೋವರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಏನಿದೆ, 0 ಇದೆ, ಡಿವೈಡ್ ಬೈ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ನ ವ್ಯಾಲ್ಯೂ ಏನಿದೆ, 100 ಇದೆ, ಮೈನಸ್ ಆಫ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಏನಿದೆ, 0 ಇದೆ, ಸೊ ಇಟ್ ಗಿವ್ಸ್ constant here, right? So ಅದೇ ಥರ x minus of lower fixed point, x ಅಂದ್ರೆ ಏನು ತಗೋಬಹುದು, ಸೊ ಟೆಂಪರೇಚರ್ ನ ಫ್ಯಾರನ್ಹೀಟ್ ನಲ್ಲಿ ತಗೋಬಹುದು. ಸೊ x ಅನ್ನೋ ಬದಲು ಏನು ತಗೊಂತೀನಿ, ಫ್ಯಾರನ್ಹೀಟ್ ಮೈನಸ್ ಮೀನ್ಸ್ f ಅಮೌಂಟ್ ಆಫ್ ಟೆಂಪರೇಚರ್, ಸೊ ಲೋವರ್ ಫಿಕ್ಸ್ಡ್ ಪಾಯಿಂಟ್. ಸೊ ಫ್ಯಾರನ್ಹೀಟ್ ಸ್ಕೇಲ್ನಲ್ಲಿ ಲೋವರ್ ಫಿಕ್ಸ್ಡ್ ಪಾಯಿಂಟ್ ನ ವ್ಯಾಲ್ಯೂ ಏನಿದೆ, 32 ಇದೆ. ನೆಕ್ಸ್ಟ್ ಒನ್ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್, ಸೊ ಫ್ಯಾರನ್ಹೀಟ್ ನಲ್ಲಿ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಏನಿದೆ, 212 minus of lower fixed point, so 32, so it is constant. Equation 1 ಮತ್ತು equation 2 right side ನಲ್ಲಿ ಇಲ್ಲಿ constant value ಇದೆ, ಇಲ್ಲಿನು constant value ಇದೆ. ಸೊ ಎರಡು ಈಕ್ವೇಶನ್ ನಾನು ಏನು ಮಾಡ್ಬೋದು, ಈಕ್ವೇಟ್ ಮಾಡ್ಬೋದು. ಸೊ ಈಕ್ವೇಟ್ ಅಂದರೆ, ಸೊ ಕಾನ್ಸ್ಟೆಂಟ್ ಅನ್ನೋ ವ್ಯಾಲ್ಯೂ ಇದ್ದಲ್ಲಿ ಇಲ್ಲಿನ ಕಾನ್ಸ್ಟೆಂಟ್ ಅಂತ ಇದೆ. ಸೊ ಈ ಕಾನ್ಸ್ಟೆಂಟ್ ಯಾವುದಕ್ಕೆ ಈಕ್ವಲ್ ಆಯಿತು, ಈ ಕಾನ್ಸ್ಟೆಂಟು ಎಫ್ ಮೈನಸ್ ಆಫ್ 32 ಡಿವೈಡೆಡ್ ಬೈ 212 ಮೈನಸ್ ಆಫ್ 32ಗೆ ಈಕ್ವಲ್ ಆಯಿತು, C minus of 0, 100 minus of 0, it is equal to what? So constant anno badli ile enanta barithini, F minus of 32 divide by, so 212 minus of 32, so that is 180 here. So 100 minus of 0, 100 only, this is 5, this is 9. So C by 5 is equal to F minus of 32 divided by 9 only. So ee general form inda nan en baribodri, one scale inda innondu scale ge temperature na easy agi convert madabodu. So what is the generalized formula? X minus of lower fixed point, that x may be in Celsius or that x may be in Fahrenheit, x minus of lower fixed point. So the thing I have to remember here, so illi nan enanna nenpidbeku, so lower fixed point Celsius nalli lower fixed point value enanta nenpidbeku, Celsius nalli upper fixed point value enanta nan nenpirbeku, adhe tara. So
ಫ್ಯಾರನ್ಹೀಟ್ ಸ್ಕೇಲ್ ನಲ್ಲಿ ಲೋವರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ನೆನಪಿರಬೇಕು ಮತ್ತೆ ಫ್ಯಾರನ್ಹೀಟ್ ಸ್ಕೇಲ್ ನಲ್ಲಿ ಅಪ್ಪರ್ ಫಿಕ್ಸ್ಡ್ ವ್ಯಾಲ್ಯೂ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ನೆನಪಿದ್ರೆ ನಾನು ಏನಂತ ಬರಿಬಹುದು ಸೊ ಐ ಹ್ಯಾವ್ ಟು ರೈಟ್ ದಟ್ ರಿಲೇಷನ್ ಬಿಟ್ವೀನ್ ಸೆಲ್ಸಿಯಸ್ ಅಂಡ್ ಫ್ಯಾರನ್ಹೀಟ್ ಹಿಯರ್ ಸೊ ದಿಸ್ ಇಸ್ ದ ರಿಲೇಷನ್ ಬಿಟ್ವೀನ್ ಸೆಲ್ಸಿಯಸ್ ಅಂಡ್ ಫ್ಯಾರನ್ಹೀಟ್ ಯು ಕ್ಯಾನ್ ಗೆಟ್ ಇಟ್ ಹಿಯರ್ ಸೊ ಈ ಇಕ್ವೇಶನ್ ನಾನು ಏನಂತ ಬರ್ದೀನಿ ಇಲ್ಲಿ ಸೊ ಸಿ ಇಸ್ ಈಕ್ವಲ್ ಟು 5/9 ಎಫ್ ಮೈನಸ್ ಆಫ್ 32 ಅಥವಾ ಇನ್ನೊಂದು ಫಾರ್ಮುಲಾ ಏನಂತ ಬರಿತೀನಿ 9/5 ಇಂಟು ಸಿ ಪ್ಲಸ್ ಆಫ್ 32 ಇಟ್ ಈಸ್ ಈಕ್ವಲ್ ಟು ಎಫ್ ಸೊ ಈಸಿಲಿ ವಿ ಕ್ಯಾನ್ ಕನ್ವರ್ಟ್ ದಟ್ ಟೆಂಪರೇಚರ್ ಫ್ರಾಮ್ ದಟ್ ಒನ್ ಸ್ಕೇಲ್ ಟು ಅದರ್ ಸ್ಕೇಲ್ ಸೊ ಐ ಥಿಂಕ್ ಹೋಪ್ ಯು ಗಾಟ್ ದಟ್ ಇನ್ಫಾರ್ಮೇಶನ್ ಅಬೌಟ್ ದಟ್ ಸೆಲ್ಸಿಯಸ್ ಸ್ಕೇಲ್ ಆ್ಯಂಡ್ ಫ್ಯಾರನ್ ಹೀಟ್ ಸ್ಕೇಲ್ ನೌ ಲೆಟ್ ಮೀ ಇಂಟ್ರೊಡ್ಯೂಸ್ ದಟ್ ಒನ್ ಮೋರ್ ಸ್ಕೇಲ್ ಸೊ ದಟ್ ಈಸ್ ಕೆಲ್ವಿನ್ ಸ್ಕೇಲ್ ಹಿಯರ್ ಸೊ ಮೂರನೇ ಸ್ಕೇಲ್ ಅಂತ ತಗೊಂತೀನಿ ನಾನು ಕೆಲ್ವಿನ್ ಸ್ಕೇಲ್ ಅಂತ ತಗೊಂತೀನಿ ಸೊ ಟೆಂಪರೇಚರ್ ನಾನು ಬೇರೆ ಬೇರೆ ಸ್ಕೇಲ್ನಲ್ಲಿ ಮೆಜರ್ಮೆಂಟ್ ಮಾಡ್ಬೋದು ಸೆಲ್ಸಿಯಸ್ ಸ್ಕೇಲ್ನಲ್ಲಾದರೂ ಮೆಜರ್ಮೆಂಟ್ ಮಾಡ್ಬೋದು ಫ್ಯಾರನ್ ಹೀಟ್ ಸ್ಕೇಲ್ನಲ್ಲಾದರೂ ಮೆಜರ್ಮೆಂಟ್ ಮಾಡ್ಬೋದು ಮತ್ತು ಇನ್ನೊಂದು ಯಾವುದು ಕೆಲ್ವಿನ್ ಸ್ಕೇಲ್ನಲ್ಲಾದರೂ ಮೆಜರ್ಮೆಂಟ್ ಮಾಡ್ಬೋದು ಸೊ ಹೌ ಟು ಮೇಜರ್ ದ ಟೆಂಪರೇಚರ್ ಇನ್ ಟರ್ಮ್ಸ್ ಆಫ್ ಡಿಗ್ರಿ ಸೆಲ್ಸಿಯಸ್ ಇನ್ ಟರ್ಮ್ಸ್ ಆಫ್ ಫ್ಯಾರನ್ ಹೀಟ್ ಆ್ಯಂಡ್ ಇನ್ ಟರ್ಮ್ಸ್ ಆಫ್ ಕೆಲ್ವಿನ್ ಸ್ಕೇಲ್ ಆಲ್ಸೋ ಸೊ ನೌ ಐ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ವಾಟ್ಸ್ ದಟ್ ಕೆಲ್ವಿನ್ ಸ್ಕೇಲ್ ಹಿಯರ್ ಸೊ ಕೆಲ್ವಿನ್ ಸ್ಕೇಲ್ನ ಯಾವ ಥರ ಕನ್ಸಿಡರ್ ಮಾಡಬೇಕು ಸೊ ಇನ್ ಕೇಸ್ ಆಫ್ ದಟ್ ಕೆಲ್ವಿನ್ ಸ್ಕೇಲ್ ಸೊ ಫಸ್ಟ್ ಐ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ವಾಟ್ಸ್ ದ ವ್ಯಾಲ್ಯೂ ಆಫ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಆ್ಯಂಡ್ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಸೊ ನೌ ಲೆಟ್ ಮೀ ಅಂಡರ್ಸ್ಟ್ಯಾಂಡ್ ಅಬೌಟ್ ದಟ್ ಸೊ ಕೆಲ್ವಿನ್ ಸ್ಕೇಲ್ ಹಿಯರ್ ಸೊ ಥರ್ಡ್ ಸ್ಕೇಲ್ ಈಸ್ ಕೆಲ್ವಿನ್ ಸ್ಕೇಲ್ ಸೊ ಹೋಪ್ ಯು ಗಾಟ್ ಅಬೌಟ್ ದಟ್ ಸೆಲ್ಸಿಯಸ್ ಸ್ಕೇಲ್ ಸೆಲ್ಸಿಯಸ್ ಸ್ಕೇಲ್ನಲ್ಲಿ ಲೋವರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಏನು ಅಥವಾ ಐಸ್ ಪಾಯಿಂಟ್ ವ್ಯಾಲ್ಯೂ 0 degrees Celsius ಸ್ಟೀಮ್ ಪಾಯಿಂಟ್ ಏನಿದೆ 100 degrees Celsius ಇದೆ ಅದೇ ಥರ ಫ್ಯಾರನ್ ಹೀಟ್ ಸ್ಕೇಲ್ನಲ್ಲಿ ಲೋವರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಎಷ್ಟಿದೆ 32 degrees Fahrenheit ಇದೆ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ಎಷ್ಟಿದೆ 212 Fahrenheit ಇದೆ ಸೊ ಅದೇ ಥರ ಥರ್ಡ್ ಒನ್ ಏನಂತ ತಗೊಂತೀನಿ ಕೆಲ್ವಿನ್ ಸ್ಕೇಲ್ ಸೊ ಫ್ರಾಮ್ ದಟ್ ಎಕ್ಸ್ಪಿರಿಮೆಂಟಲ್ ವ್ಯಾಲ್ಯೂ ಸೊ ದೇ ವಿಲ್ ಫಿಕ್ಸ್ ದಟ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಆ್ಯಂಡ್ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಸೊ ಇನ್ ಕೇಸ್ ಆಫ್ ಕೆಲ್ವಿನ್ ಸ್ಕೇಲ್ ಸೊ ಇನ್ ಅಪ್ಕಮಿಂಗ್ ಕ್ಲಾಸ್ ಐ ವಿಲ್ ಡಿಸ್ಕಸ್ ಅಬೌಟ್ ದಟ್ ಸೊ ವೈ ದಟ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಇನ್ ಫ್ಯಾರನ್ ಹೀಟ್ 32 ಓನ್ಲಿ ವೈ ದಟ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಇನ್ ಕೇಸ್ ಆಫ್ ಕೆಲ್ವಿನ್ ಐ ಕ್ಯಾನ್ ಟೇಕ್ ಇಟ್ ಆಸ್ 273 ಲೈಕ್ ದಟ್ ಸೊ ಜಸ್ಟ್ ವಿಲ್ ರಿಮೆಂಬರ್ ದಟ್ ವ್ಯಾಲ್ಯೂ ಹಿಯರ್ ಸೊ ಇಲ್ಲಿ ಕೆಲ್ವಿನ್ ಸ್ಕೇಲ್ನಲ್ಲಿ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಅಥವಾ ಐಸ್ ಪಾಯಿಂಟ್ ವ್ಯಾಲ್ಯೂ 273.15 ಅಂತ ತಗೊಂತೀನಿ ಸೊ ವಾಟ್ಸ್ ದಟ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಆರ್ ಐಸ್ ಪಾಯಿಂಟ್ ವ್ಯಾಲ್ಯೂ ಹಿಯರ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಆರ್ ಐಸ್ ಪಾಯಿಂಟ್ ಈಸ್ 273.15 ಕೆಲ್ವಿನ್ ಸೊ ಆರ್ 273 ಅಂದ್ರೂ ನಾವು ತಗೋಬಹುದು ಅಥವಾ ಎಕ್ಸಾಕ್ಟ್ ಆನ್ಸರ್ ಬೇಕಾದ್ರೆ 273.15 ಕೆಲ್ವಿನ್ ಅಂತ ತಗೊಂತೀನಿ ಅದೇ ಥರ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ಆರ್ ವಿ ಕ್ಯಾನ್ ಕಾಲ್ ದಟ್ ಸ್ಟೀಮ್ ಪಾಯಿಂಟ್ ಇನ್ ಕೆಲ್ವಿನ್ ಸ್ಕೇಲ್ ಈಸ್ 373.15 ವಾಟ್ ಇಸ್ ದ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ 373.15 ಕೆಲ್ವಿನ್ ಹಿಯರ್ ಸೊ ಲುಕ್ ಆಟ್ ಹಿಯರ್ ಸೊ ಇನ್ ಕೇಸ್ ಆಫ್ ಕೆಲ್ವಿನ್ ಸ್ಕೇಲ್ ಸೊ ಲೋವರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಈಸ್ 273.15 ಕೆ ಆ್ಯಂಡ್ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ಈಸ್ 373.15 ಕೆ ಹಿಯರ್ ಸೊ ಇವಾಗ ನಾನು ಜನರಲೈಸ್ ಫಾರ್ಮುಲಾನ ತಗೊಂತೀನಿ ಸೊ ಟೆಂಪರೇಚರ್ನ ನಾನು ಸೊ ಕೆಲ್ವಿನ್ನಿಂದ ಹೇಗೆ ಕನ್ವರ್ಟ್ ಮಾಡ್ಬೋದು ಸೊ ಕೆಲ್ವಿನ್ ಟು ಸೆಲ್ಸಿಯಸ್ ಆ್ಯಂಡ್ ಕೆಲ್ವಿನ್ ಟು ಫ್ಯಾರನ್ ಹೀಟ್ ಆಲ್ಸೋ ಐ ಕ್ಯಾನ್ ಏಬಲ್ ಟು ಕನ್ವರ್ಟ್ ಹಿಯರ್ ಸೊ ವಾಟ್ ಇಸ್ ದ ಜನರಲೈಸ್ ಫಾರ್ಮುಲಾ ಐ ಸೆಟ್ ಎಕ್ಸ್ ಮೈನಸ್ ಆಫ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಡಿವೈಡ್ ಬೈ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ಮೈನಸ್ ಆಫ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಇಟ್ ಗಿವ್ಸ್ ಕಾನ್ಸ್ಟೆಂಟ್ ಹಿಯರ್ ಸೊ ದಿಸ್ ಇಸ್ ದ ಜನರಲೈಸ್ ಫಾರ್ಮುಲಾ ಇಲ್ಲಿ ಎಕ್ಸ್ ಅನ್ನೋ ಟರ್ಮ್ ಬದಲಿ ನಾನು ಏನಂತ ತಗೊಂತೀನಿ ಎಕ್ಸ್ ಅಂದರೆ ಸೊ ಕೆಲ್ವಿನ್ ಸ್ಕೇಲ್ನ ನಾನು ಕೆ ಅನ್ನೋ ಲೆಟರಿಂದ ರಿಪ್ರೆಸೆಂಟ್ ಮಾಡ್ತೀನಿ ಸೆಲ್ಸಿಯಸ್ನ ಸಿ ಅನ್ನೋ ಲೆಟರಿಂದ ಫ್ಯಾರನ್ ಹೀಟ್ನ ಎಫ್ ಅನ್ನೋ ಲೆಟರಿಂದ ಅದೇ ಥರ ಕೆಲ್ವಿನ್ ಸ್ಕೇಲ್ನ ಕೆ ಅನ್ನೋ ಲೆಟರಿಂದ ರಿಪ್ರೆಸೆಂಟ್ ಮಾಡ್ತೀನಿ ಸೊ ಕೆಲ್ವಿನ್ ಸ್ಕೇಲ್ ಸೊ ಕೆ ಅಮೌಂಟ್ ಆಫ್ ಟೆಂಪರೇಚರ್ ಇಸ್ ದೇರ್ ಓಕೆ ಸೊ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಇನ್ ಕೇಸ್ ಆಫ್ ಕೆಲ್ವಿನ್ ಸ್ಕೇಲ್ ಈಸ್ ಹೌ ಮಚ್ ಸೊ 273.15 ಹಿಯರ್ ಆ್ಯಂಡ್ ಡಿವೈಡ್ ಬೈ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ಸೊ ಸ್ಟೀಮ್ ಪಾಯಿಂಟ್ ಅಥವಾ ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಏನಿದೆ ಸೊ ದಟ್ ಈಸ್ 373.15 ಮೈನಸ್ ಆಫ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ಸೊ 273.15 ಇಟ್ ಈಸ್ ಈಕ್ವಲ್ ಟು ಕಾನ್ಸ್ಟೆಂಟ್ ಆ ಕಾನ್ಸ್ಟೆಂಟ್ ನಾನು ಏನೇ ಅಂತ ತಗೊಂತೀನಿ ಸೊ ಫಾರ್ ಎಕ್ಸಾಂಪಲ್ ದಿಸ್ ಈಸ್ ದ
ಕಾನ್ಸ್ಟಂಟ್ ವ್ಯಾಲ್ಯೂ ರೈಟ್. ನೆಕ್ಸ್ಟ್ ಇದನ್ನು ನಾನು ಇಕ್ವೇಷನ್ ಒನ್ ಅಂತ ತಗೊತೀನಿ. ಸೊ ನಾನು ಇವಾಗ ಏನನ್ನು ಫೈಂಡ್ ಔಟ್ ಮಾಡ್ಕೋಬೇಕು, ರಿಲೇಷನ್ ಬಿಟ್ವೀನ್ ಕೆಲ್ವಿನ್ ಆ್ಯಂಡ್ ಸೆಲ್ಸಿಯಸ್ ಸ್ಕೇಲ್. ಸೊ ನೌ ಲೆಟ್ ಮೀ ಫೈಂಡ್ ಔಟ್ ದಟ್ ರಿಲೇಷನ್ ಬಿಟ್ವೀನ್ ಕೆಲ್ವಿನ್ ಆ್ಯಂಡ್ ಸೆಲ್ಸಿಯಸ್ ಸ್ಕೇಲ್ ಹಿಯರ್. So what is the relation between Kelvin? How to find out that relation between Kelvin scale and Celsius scale? So look at here. So for that Kelvin scale, so this is the answer here. So for Kelvin scale, just I will write that equation here. So look at here. So for Kelvin scale, so that is K minus of 273.15 divided by 273.15 minus of 273.15. So shall I write this one as directly 100? It gives constant in Kelvin scale. This is the formula. But in case of Celsius scale, so second thing enanta consider madtini, in Celsius scale. So again make me remember, so ಕೆಲ್ವಿನ್ ಸ್ಕೇಲ್ ಆಯಿತು, ಇವಾಗ ಸೆಲ್ಸಿಯಸ್ ಸ್ಕೇಲ್ನಲ್ಲಿ ಸೊ ಎಕ್ಸ್ ಅನ್ನೋ ಟರ್ಮ್ ಬದಲು ಏನಂತ ತಗೋತೀನಿ, ಸೆಲ್ಸಿಯಸ್ ಸ್ಕೇಲ್ನಲ್ಲಿ ಸಿ ಅಂತ ತಗೋತೀನಿ. ಸೊ ಸೆಲ್ಸಿಯಸ್ ಸ್ಕೇಲ್ನಲ್ಲಿ ಲೋವರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಏನಿದೆ 0 ಇದೆ, ಅಪ್ಪರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಏನಿದೆ 100 ಮೈನಸ್ ಆಫ್ ಲೋವರ್ ಫಿಕ್ಸ್ಡ್ ಪಾಯಿಂಟ್ ವ್ಯಾಲ್ಯೂ ಈಸ್ 0. ಸೊ ಇಟ್ ಈಸ್ ಕಾನ್ಸ್ಟೆಂಟ್. ಇದನ್ನು ಇಕ್ವೇಷನ್ 1 ಅಂತ ನೇಮಿಂಗ್ ಮಾಡಿರಿ, ಇದನ್ನು ಇಕ್ವೇಷನ್ 2. ರೈಟ್ ಹ್ಯಾಂಡ್ ಸೈಡ್ ಇಲ್ಲಿನೂ ಕಾನ್ಸ್ಟೆಂಟ್ ಇದೆ, ರೈಟ್ ಹ್ಯಾಂಡ್ ಸೈಡ್ ಟರ್ಮ್ ಇಲ್ಲಿನೂ ಕಾನ್ಸ್ಟೆಂಟ್ ಟರ್ಮ್ ಇದೆ. ಸೊ ಎರಡು ಇಕ್ವೇಷನ್ ಇಕ್ವೇಟ್ ಮಾಡಿ. ಸೊ ಕೆ ಮೈನಸ್ ಆಫ್ 273.15 ಡಿವೈಡ್ ಬೈ 100 ಇಟ್ ಈಸ್ ಈಕ್ವಲ್ ಟು, ಇನ್ಸ್ಟೆಡ್ ಆಫ್ ಕಾನ್ಸ್ಟೆಂಟ್, ಈ ಕಾನ್ಸ್ಟೆಂಟ್ ಅಂದರೆ ಇಲ್ಲಿನೂ ಕಾನ್ಸ್ಟೆಂಟ್ ಇದೆ, ಸೇಮ್ ವ್ಯಾಲ್ಯೂ. ಸೊ ಏನಂತ ಬರ್ಕೋಬೋದು, ಸಿ ಬೈ 100 ಹಿಯರ್. 100 ಟರ್ಮ್ ವಿಲ್ ಗೆಟ್ ಕ್ಯಾನ್ಸಲ್ ಔಟ್. ಕೆ ಮೈನಸ್ ಆಫ್ 273.15 ಈಸ್ ಈಕ್ವಲ್ ಟು ಸಿ. So now I got that relation between Celsius and Kelvin scale. Hope you get this thing. So nan illi yava relation sikto, Celsius mattu Kelvin ina relation sikto. Ee minus 273.15 na right hand side tagori, enagutte ivaga C plus of 273.15. So this is the conversion, means so this is the relation between Kelvin scale and Celsius scale. ಕೆಲ್ವಿನ್ ಕೆ ಇಸ್ ಈಕ್ವಲ್ ಟು ಸಿ ಪ್ಲಸ್ ಆಫ್ 273.15. ಸೊ ಇದರ ಅರ್ಥ, ಸೊ ಒಂದು ಟೆಂಪರೇಚರ್ನ ನಾನು ಸೆಲ್ಸಿಯಸ್ ಸ್ಕೇಲ್ನಲ್ಲಿ ಕೊಟ್ಟಿದ್ದೀನಿ, ಸೊ ಅದನ್ನು ನಾನು ಏನು ಕನ್ವರ್ಟ್ ಮಾಡ್ಬೋದು, ಕೆಲ್ವಿನಲ್ಲಿ ಕನ್ವರ್ಟ್ ಮಾಡ್ಕೋಬೋದು. ಸೊ ಫಾರ್ ಎಕ್ಸಾಂಪಲ್, ಕನ್ವರ್ಟ್ 10 degrees Celsius ಇಂಟು ಕೆಲ್ವಿನ್ ಹಿಯರ್. ಸೊ ಕನ್ವರ್ಟ್, ಸೊ ಕ್ವಶನ್ ಯಾವ ಥರ ಕೊಡ್ಬೋದು ಇಲ್ಲಿ, ಕನ್ವರ್ಟ್ 10 degrees Celsius ಇಂಟು ಕೆಲ್ವಿನ್ ಹಿಯರ್. ಸೊ 10 degrees Celsius ಯಾವುದರಲ್ಲಿ ಕನ್ವರ್ಟ್ ಮಾಡಬೇಕು ನಾನು, ಕೆಲ್ವಿನ್ನಲ್ಲಿ. ಸೊ ಸಿ ಅಂದರೆ ಎಷ್ಟಿದೆ, 10 ಅಂತ ಇದೆ. ಸೊ 273.15. ಸೊ ಟೆಂಪರೇಚರ್ನ ಸೆಲ್ಸಿಯಸ್ನಲ್ಲಿ ಕೊಟ್ಟಿದ್ದೀವಿ, ಅದನ್ನು ಯಾವುದರಲ್ಲಿ ಕನ್ವರ್ಟ್ ಮಾಡ್ತಿದ್ದೀನಿ, ಕೆಲ್ವಿನ್ನಲ್ಲಿ ಕನ್ವರ್ಟ್ ಮಾಡ್ತಿದ್ದೀನಿ. 273.15 ಪ್ಲಸ್ ಆಫ್ 10, ಸೊ ದಟ್ ಈಸ್ 283.15 ಕೆಲ್ವಿನ್. ಸೊ ದಿಸ್ ಇಸ್ ದ ಆನ್ಸರ್. ಸೊ ಈ ಥರ ನಾನು ಏನು ಮಾಡ್ಬೋದು, ಕೆಲ್ವಿನ್ ಅನ್ನು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಕನ್ವರ್ಟ್ ಮಾಡ್ಬೋದು, ಅಥವಾ ಸೊ ಕೆಲ್ವಿನ್ನ ಡಿಗ್ರಿ ಸೆಲ್ಸಿಯಸ್ ಅಥವಾ ಡಿಗ್ರಿ ಸೆಲ್ಸಿಯಸ್ನ ಕೆಲ್ವಿನ್ನಲ್ಲಿ ಕನ್ವರ್ಟ್ ಮಾಡ್ಕೋಬೋದು. ಸೊ ಇದೇ ಥರ ನಾನು ಸೊ ಇನ್ನೊಂದು ರಿಲೇಷನ್ಸನ್ನು ಫೈಂಡ್ ಔಟ್ ಮಾಡ್ತೀನಿ, ಯಾವುದದು. ಸೊ ರಿಲೇಷನ್ ಬಿಟ್ವೀನ್ ಕೆಲ್ವಿನ್ ಆ್ಯಂಡ್ ಫ್ಯಾರನ್ ಹೀಟ್ ಆಲ್ಸೋ ಐ ಕ್ಯಾನ್ ಡು. ಸೊ ಡಿಡ್ ಯು ಗೆಟ್ ಮೈ ಪಾಯಿಂಟ್? ಸೊ ನನಗೆ ಯಾವ್ದಾವ್ದು ರಿಲೇಷನ್ ಗೊತ್ತಾಯಿತು, ಸೆಲ್ಸಿಯಸ್ ಮತ್ತು ಫ್ಯಾರನ್ ಹೀಟ್ ಸ್ಕೇಲ್ ರಿಲೇಷನ್ ಗೊತ್ತಾಯಿತು. ಸೊ ಯಾವ್ದು ರಿಲೇಷನ್, ಸಿ ಬೈ 5 ಇಸ್ ಈಕ್ವಲ್ ಟು ಎಫ್ ಮೈನಸ್ ಆಫ್ 32/9. ಸೊ ಇದು ಯಾವ್ದು ರಿಲೇಷನ್ ಆಯಿತು, ಸೆಲ್ಸಿಯಸ್ ಮತ್ತು ಫ್ಯಾರನ್ ಹೀಟ್ ಆಯಿತು. ಅದೇ ಥರ ಸೊ ಕೆಲ್ವಿನ್ ಮತ್ತು ಸೆಲ್ಸಿಯಸ್ ಆಯಿತು. ಇನ್ನೊಂದು ರಿಲೇಷನ್ಸ್ನ ಏನನ್ನು ಫೈಂಡ್ ಔಟ್ ಮಾಡ್ತೀನಿ, ರಿಲೇಷನ್ ಬಿಟ್ವೀನ್ ಕೆಲ್ವಿನ್ ಆ್ಯಂಡ್ ಫ್ಯಾರನ್ ಹೀಟ್ ಆಲ್ಸೋ ಐ ಕ್ಯಾನ್ ಕನ್ಸಿಡರ್ ಹಿಯರ್. ಸೊ ನೌ ಲುಕ್ ಆಟ್ ಹಿಯರ್. ಸೊ ರಿಲೇಷನ್ ಬಿಟ್ವೀನ್ ಕೆಲ್ವಿನ್ ಆ್ಯಂಡ್ ಫ್ಯಾರನ್ ಹೀಟ್ ಸ್ಕೇಲ್. ಸೊ ಜಸ್ಟ್ ಐ ವಿಲ್ ರಬ್ ಔಟ್ ಹಿಯರ್. ಸೊ ನೆಕ್ಸ್ಟ್ ವಿಲ್ ಲುಕ್ ಆಟ್ ದಟ್ ರಿಲೇಷನ್ ಬಿಟ್ವೀನ್ ಕೆಲ್ವಿನ್ ಆ್ಯಂಡ್ ಫ್ಯಾರನ್ ಹೀಟ್. ಸೊ ಜಸ್ಟ್ ಐ ವಿಲ್ ರೈಟ್ ದ ಟೈಟಲ್ ಹಿಯರ್, ರಿಲೇಷನ್ ಬಿಟ್ವೀನ್
Kelvin Kelvin and Fahrenheit. So formula yavudannu neevu baha takkuvantaha avashyakate illa. So yavudondu general formula helide nanu, x minus of lower fixed point divide by upper fixed point minus of lower fixed point. So it gives constant. Nimage ee formula nenapidre, so naavu yavude scale inda innondu scale ge easy aagi convert madabodu. So relation between Kelvin scale and Fahrenheit scale. So Kelvin scale, so just I will write that generalized formula, x minus of, so 27 means x minus of lower fixed point divide by upper fixed point minus of lower fixed point, so it is equal to constant. Again and again I am writing, so for remembering purpose only. So modalu idana Kelvin scale alli barkontini. So shall I take directly here? Instead of x, I can take it as a k here. Lower fixed point is 273.15. Upper fixed point is, so 373.15 minus of 273.15. It gives constant value here. So it is in Kelvin. So in Fahrenheit, I can write. In Fahrenheit scale I can consider. Fahrenheit scale nalli x andalle enanta tagobek nanu f anta tagontini. Fahrenheit scale nalli lower fixed point value venu 32. Fahrenheit scale nalli upper fixed point value venu 212. Lower fixed point value is 32. So this is 32 here. So again constant here. So idana equation 1 anta naming maadi idana equation 2 anta naming maartini. So right hand side eradu same term ide constant anta ide. So eradu equation nan en maadabodu equate maadabodu. So k minus of 273.15, so 373.15 minus of 273.15, that is 100. It is equal to f minus of 32 divided by ಎರಡನ್ನು ಸಬ್ಟ್ರಾಕ್ಟ್ ಮಾಡಿದರೆ ಎಷ್ಟು ಬರುತ್ತೆ 180. ಇದು 5, ಇದು 9. ಸೊ ರಿಮೆಂಬರ್ ಹಿಯರ್ ಕೆ ಮೈನಸ್ ಆಫ್ 273.15 ಡಿವೈಡ್ ಬೈ 5, ಇಟ್ ಈಸ್ ಈಕ್ವಲ್ ಟು ಎಫ್ ಮೈನಸ್ ಆಫ್ 32 ಡಿವೈಡ್ ಬೈ 9 ಹಿಯರ್. ಸೊ ದಿಸ್ ಈಸ್ ದ ರಿಲೇಷನ್ ಬಿಟ್ವೀನ್ Kelvin and Fahrenheit scale. So Kelvin mattu Fahrenheit scale in relation enili k minus of 273.15 divided by 5, it is equal to f minus of 32 divided by 9 here. So this is the relation between Kelvin and Fahrenheit. So bhalashtu sarthi numerical alli solve maduvaga 273 antane tagontivi. So 0.15, so it is very much negligible. So adana bitru nadiyutte athwa exact answer bekandra nenu tagobeku 273.15 Kelvin here. So k minus of 273.15 divided by 5, it is equal to f minus of 32 divided by 9. So this is the connecting formula for relation between Kelvin and Fahrenheit scale. So hope you get that. Relation between Celsius and Fahrenheit, relation between Kelvin and Celsius here, and relation between Kelvin and Fahrenheit. So yavu relation nu Celsius mattu Fahrenheit, so that is one formula. Second thing, so Kelvin mattu Celsius, so second formula. Third formula yavudu, relation between Kelvin and Fahrenheit. So if you know these formulas, so easily you can convert that to one scale to other scale here. So most of the time you are getting confused here. So whether it is mathematics class or whether it is physics, always I am dealing with some mathematical step here. So in physics you may understand that better physics by learning that numericals only. ನನಗೆ ಎಕ್ಸಾಕ್ಟ್ ಆಗಿ ಫಿಸಿಕ್ಸ್ ಅರ್ಥ ಆಗಬೇಕು ಅಂದರೆ ಅದು ನ್ಯೂಮರಿಕಲ್ಸ್ಗಳಿಂದ ಇನ್ನೂ ಜಾಸ್ತಿ ನನಗೆ ಆ ಫಿಸಿಕ್ಸ್ ಸಬ್ಜೆಕ್ಟು ಅರ್ಥ ಆಗುತ್ತೆ. ಸೊ ಅದ್ರ ಸಲುವಾಗಿ ನಾನು ಜಾಸ್ತಿ ನ್ಯೂಮರಿಕಲ್ಸ್ನ ಸಾಲ್ವ್ ಮಾಡ್ತಾ ಏನು ಮಾಡ್ತಿದ್ದೀವಿ, ಫಿಸಿಕ್ಸ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀವಿ. ಸೊ ಅದ್ರ ಸಲುವಾಗಿ ನಾನು ಫಾರ್ಮುಲಾಸ್ಗಳನ್ನು ತೊಗೊತಿದ್ದೀವಿ. ಸೊ ಸೆಲ್ಸಿಯಸ್ ಸ್ಕೇಲು ಅಥವಾ ಫ್ಯಾರನ್ಹೀಟ್ ಸ್ಕೇಲು ಅಥವಾ ಕೆಲ್ವಿನ್ ಸ್ಕೇಲ್. ಸೊ ಎಷ್ಟು ಸ್ಕೇಲ್ ಇದೆ? ಸೊ ಸೆಲ್ಸಿಯಸ್ ಸ್ಕೇಲು, ಫ್ಯಾರನ್ಹೀಟ್ ಸ್ಕೇಲು ಮತ್ತು Kelvin scale here. So ಈ ಮೂರು scale ಅಲ್ಲ lower fixed point ಮತ್ತು upper fixed point ಇವಿಷ್ಟು ನೆನಪಿದ್ರೆ ಸಾಕು. ಸೊ ನಾನು ಈಸಿಯಾಗಿ ಜನರಲ್ ಫಾರ್ಮುಲಾ ಇಂದ ಏನು ಮಾಡ್ಬೋದು, ನಾನು ಫಾರ್ಮುಲಾನ ರೆಡಿ ಮಾಡ್ಕೋಬಹುದು. ಸೊ ಫಾರ್ಮುಲಾನ ಬಾಯ್ ಹಾರ್ಟ್ ಹಾಕುವಂತಹ ಅವಶ್ಯಕತೆ ಇಲ್ಲ ಇಲ್ಲಿ.